So today we will discuss the first chapter in chemistry, some basic concepts of chemistry. So this chapter asks for some chemistry mudne topic idarando some basic concept of chemistry right your mass kai kya tar idu the chemistry ka jo pehla topic hai some basic concept of chemistry is not mass ke liye humne pustha ऑलरेडी ना इस कोर्स बेसिक टर्म्स बैंक डिस्कशन ऑलरेडी राइट फर्स्ट चैप्टर नमेन बरती सो फर्स्ट कॉन्सेप्ट इज व्हाट इज मीन बाय केमिस्ट्री व्हाट इज मीन बाय केमिस्ट्री सो केमिस्ट्री इट इज अ ब्रांच ऑफ साइंस व्हिच डील्स विद द स्टडी ऑफ स्ट्रक्चर कंपोजिशन and properties of matter study of structure composition and properties of matter so chemistry enide irali idu science id ond branch ide idralli navu enaiti structure composition mattu properties of matter bagge navu study martidva adakke navu antivi chemistry jo hai ye science ki ek branch hai isme hum structure composition aur properties of matter ke bare mein study karte hai usi ko hum bolte hai chemistry right So now types of chemistry actually in our syllabus there are five types of chemistry so first one is organic chemistry okay organic chemistry it is a branch of chemistry which deals with the study of carbon containing compounds is known as organic chemistry right so organic chemistry enidella idu chemistry do one branch ide idranga now elli nam carbon kaantandra anta compound ge namuttivi organic chemistry for example now irabodu all alkanes, or alkynes, right? अथवा ना benzene तकबहुद hydrocarbons aromatic compounds इवकेला ना अंतिम organic chemistry. For example, alkanes के लिए ना example तोतीनि methane. मिथेन कार्बन ऐतल सो इतने ऑर्गेनिक राइट अथवा बेंजीन C6H6 बेंजीन कार्बन अद्वीत ऑर्गेनिक राइट अदे रीति अल्कीन फैमिली C2H4 इथीन कार्बन इंत कंपाउंड्स ऑर्गेनिक राइट यावुदो स्ट्रक्चर नोडि ऑर्गेनिक फॉर एग्जांपल बेरे एग्जांपल नोडतीवि क्लोरोबेंजीन क्लोरीन सब्स्टिट्यूट बट इले कार्बन कार्बन अंत कंपाउंड्स ऑर्गेनिक केमिस्ट्री राइट सो ऑर्गेनिक केमिस्ट्री जो है ये केमिस्ट्री की एक ब्रांच है इसमें हम सिर्फ कार्बन कंटेनिंग कंपाउंड स्टडी ऑफ कार्बन कंटेनिंग कंपाउंड्स के बारे में हम जब स्टडी करते हैं वैसे कंपाउंड को हम बोलते हैं ऑर्गेनिक केमिस्ट्री फॉर एग्जाम्पल मैं यहाँ पे लिखा था एग्जाम्पल अल्केन्स अल्कीन्स अल्काइन्स अरोमेटिक कंपाउंड फॉर एग्जाम्पल मीथेन टू डेकेन या तो आप लो इथीन टू डेकीन या तो आप लो इथाइन टू डेकाइन सो दीज आर ऑल कॉल्ड ऑर्गेनिक कंपाउंड ओके सो क्लियर सो रिगार्डिंग इवेल नोट्स ना लास्ट के पीडीएफ फाइल मैं कल्तनी नोट्स बरबू ओके लास्ट में आपको पीडीएफ फाइल की नोट्स में भेजता हूँ तो उसमें आप पढ़ सकते हैं तो नेक्स्ट टाइप हम जाते हैं यहाँ पे ऑर्गेनिक केमिस्ट्री सेकेंड टाइप इज
inorganic chemistry. So inorganic chemistry, it is also branch of chemistry which deals with the study of other than carbon compounds. So carbon ನ ಕಲಿತೆ ಕಂತೀವಿ ಇದರಾಗ carbon ಬಿಟ್ ಉಳಿಕಿದ ಏನ ಎಲಿಮೆಂಟ್ಸ್ ಅದಲ್ಲ ಅದರ ಬಗ್ಗೆ ನಾವು ಇನ್ ಸ್ಟಡಿ ಮಾಡ್ತೀವಿ ಅದಕ್ಕೆ ನಾವು ಅಂತೀವಿ ಇನಾರ್ಗ್ಯಾನಿಕ್ ಕೆಮಿಸ್ಟ್ರಿ. ಇನಾರ್ಗ್ಯಾನಿಕ್ ಕೆಮಿಸ್ಟ್ರಿ ಏನಿದೆ ಅಲ್ಲ ಇದು ಒಂದು ಕೆಮಿಸ್ಟ್ರಿ ಇದು ಬ್ರಾಂಚ್ ಇದೆ ಇದರೊಳಗೆ ನಾವು ಏನೈತಿ ಕಾರ್ಬನ್ ಬಿಟ್ ಉಳಿಕಿದ ಎಲಿಮೆಂಟ್ ಫಾರ್ ಎಕ್ಸಾಂಪಲ್ ನಾವು ನೋಡ್ತೀವಿ ಎನ್ ಎ ಸಿ ಎಲ್ ಸಾಲ್ಟ್ ಎನ್ ಎ ಸಿ ಎಲ್ ಇದು ಬೇರೆ ಬೇರೆ ಎಲಿಮೆಂಟ್ ಅದಾವ ಇಲ್ಲಿ ಕಾರ್ಬನ್ ಇಲ್ಲ ಸೊ ಇಂಥ ಈ ಫಾರ್ ಎಕ್ಸಾಂಪಲ್ ಮ್ಯಾಗ್ನೀಷಿಯಂ ಕ್ಲೋರೈಡ್ ಅಂತ ತಗೋಬಹುದು ಅಥವಾ ಅಲ್ಯೂಮಿನಿಯಂ ಕ್ಲೋರೈಡ್ ಅಂತ ತಗೋಬಹುದು ಅಥವಾ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ತಗೋಬಹುದು ಇವೆಲ್ಲ ಕಂಪೌಂಡ್ಸ್ ಏನಾದ್ರೆ ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಬರ್ತಾವ ಕಾರ್ಬನ್ ಜೊತೆನ ಬೇರೆ ಎಲಿಮೆಂಟ್ಸ್ ಬಗ್ಗೆ ಏನು ಸ್ಟಡಿ ಮಾಡ್ತೀವಲ್ಲ ಅಂತ ಕೆಮಿಸ್ಟ್ರಿಗೆ ನಾವು ಅಂತೀವಿ ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿ ರೈಟ್ ಸೊ ಇನ್ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಏಕ್ ಕೆಮಿಸ್ಟ್ರಿ ಕಿ ಬ್ರಾಂಚ್ ಹೈ ಇಸ್ಮೇ ಕಾರ್ಬನ್ ಕೆ ಸಾಥ್ ಅದರ್ ಎಲಿಮೆಂಟ್ಸ್ ಕೆ ಬಾರೇ ಮೇ ಹಮ್ ಸ್ಟಡಿ ಕರ್ತೇ ವೈಸೆ ಕಂಪೌಂಡ್ಸ್ ಕೋ हम बोलते हैं इनऑर्गेनिक कंपाउंड्स वैसे केमिस्ट्री को हम बोलते हैं इनऑर्गेनिक केमिस्ट्री राइट इसके एग्जांपल है उसी तरह से थर्ड टाइप अदे रीति ना मूर्ने टाइप बोलते हुए सो थर्ड टाइप इज है फिजिकल केमिस्ट्री मींस इट इज आल्सो branch of chemistry which deals with the study of physical laws and theorems is known as physical chemistry enidella idu ondu chemistry idu branch ide idrolage navu enaiti physical laws mattu theorems bagge navu study martivalla adakke navu antivi physical chemistry तो फिजिकल केमिस्ट्री भी क्या है नहीं एक केमिस्ट्री की ब्रांच है इसमें हम फिजिकल लॉज और थ्योरम्स के बारे में स्टडी करते हैं उसी को हम बोलते हैं फिजिकल केमिस्ट्री ओके सो फिजिकल लॉज अंदर ಏನು ಅಂತ ಕ್ವೆಶ್ಚನ್ ಅರೈಸ್ ಆಗುತ್ತೆ ಫಿಸಿಕಲ್ ಲಾಸ್ ನಾ ರೆಗ್ಯುಲರ್ ಬ್ರಿಜ್ ಕ್ಲಾಸ್ ನಲ್ಲಿ ಬ್ರಿಜ್ ಕೋರ್ಸ್ ನಲ್ಲಿ ಹೇಳಿದೆ ನಾನು ಫಸ್ಟ್ ಲಾ ಆಫ್ ಥರ್ಮೋಡೈನಾಮಿಕ್ ಎನರ್ಜಿ ನೈದರ್ ಬಿ ಕ್ರಿಯೇಟೆಡ್ ನಾರ್ ಬಿ ಡಿಸ್ಟ್ರಾಯ್ಡ್ ಇಟ್ ಕ್ಯಾನ್ ಟ್ರಾನ್ಸ್ಫರ್ ಫ್ರಮ್ ಒನ್ ಫಾರ್ಮ್ ಟು ಅನದರ್ ಫಾರ್ಮ್ is known as first law of thermodynamics inta iduk na ontivi laws right so energy enitala adu create aagudilla mattu destroy aagudilla one form inda inon form ge transfer aagutha hogutta na ond example tondide on cricket ball tode nanu ina hogirthin aa cricket ball hole baduk time nalli adond fresh air gaali mele bidutta ada gaali dinda enaiti leaves dinda air samudra nalli hogabodu samudra ale nalli no energy barutta andre ಎನರ್ಜಿ ಒಂದು ಫಾರ್ಮ್ ದಿಂದ ಇನ್ನೊಂದು ಫಾರ್ಮ್ ಏನೈತಿ ಕಂಟಿನ್ಯೂಸ್ ಆಗಿ ಟ್ರಾನ್ಸ್ಫರ್ ಆಗುತ್ತೆ ಹೋಗುತ್ತೆ ರೈಟ್ ಸೊ ಅಂತಾಗ ನಾವು ಅಂತೀವಿ ಫಿಸಿಕಲ್ ಲಾಸ್ ಇದು ಫಿಸಿಕಲ್ ಕೆಮಿಸ್ಟ್ರಿ ಫಿಸಿಕ್ಸ್ ದಿಂದ ಬಂದಿದೆ ಫಿಸಿಕ್ಸ್ ಅಂದ್ರೆ ನೀವು ಹೇಳ್ತೀರಿ ಇಮ್ಯಾಜಿನೇಷನ್ ಮೇಲೆ ಹೇಳ್ತೀವಿ ನಾವು ರೈಟ್ ಸೊ ಅಲ್ಲಿ ಏನೈತಿ ಫಿಸಿಕ್ಸ್ ಕಾನ್ಸೆಪ್ಟ್ ಅನ್ನ ನಾವು ಫಿಸಿಕಲ್ ಕೆಮಿಸ್ಟ್ರಿ ನಲ್ಲಿ ಸ್ಟಡಿ ಮಾಡಿರ್ತೀವಿ ಓಕೆ ಸೊ ಫಿಸಿಕಲ್ ಲಾಸ್ ಜೊ ಹೈ ಮೈ ಆಲ್ರೆಡಿ ಬೋಲಾ ತಾ ಬ್ರಿಜ್ ಕೋರ್ಸ್ ಮೇ ಆಪ್ಕೋ ಫಸ್ಟ್ ಲಾ ಆಫ್ ಥರ್ಮೋಡೈನಾಮಿಕ್ ಎನರ್ಜಿ ಕ್ಯಾ ನೀ ಕ್ರಿಯೇಟ್ ಭೀ ನೀ ಹೋತಿ ಆರ್ ಡಿಸ್ಟ್ರಾಯ್ ಭೀ ನೀ ಹೋತಿ ಏಕ್ ಫಾರ್ಮ್ ಸೇ दूसरे फॉर्म को ट्रांसफर होते हुए जाती उसी को हम बोलते हैं फर्स्ट लॉ ऑफ थर्मोडायनामिक मैं क्रिकेट बॉल के एक एग्जांपल भी दिया था जब हम क्रिकेट बॉल आसमान में फेंकते हैं तो आसमान से वो क्रिकेट बॉल वापस आते हुए तो उसका जो फ्रेश एयर उसकी जो एनर्जी हवा पे पड़ती है हवा से विंड से नॉर्मली लीव्स पे पत्तों पर जाती है बाद में समंदर पानी के ऊपर गए तो वहाँ पर वेव्स आते हैं तो एक एनर्जी क्या है एक फॉर्म से दूसरे फॉर्म से ट्रांसफर होती जाती उसी को हम बोलते हैं फिजिकल लॉज ये फिजिकल केमिस्ट्री फिजिक्स से आया है फिजिक्स को लेके इमेजिनेशन से हम बोलते हैं ओके उसी तरह अदे रीति फोर्थ टाइप नाउ बढ़ते हुए बायोकेमिस्ट्री बायो मींस बायोलॉजी सो बायोकेमिस्ट्री इज आल्सो ब्रांच ऑफ केमिस्ट्री व्हिच डील्स विद द स्टडी ऑफ बायोकेमिकल रिएक्शंस एंड बायोकेमिकल प्रोसेसेस ओके
ಸೊ ಬಯೋಕೆಮಿಸ್ಟ್ರಿ ಏನೈತಲ್ಲ ಇದು ಒಂದು ಬ್ರಾಂಚ್ ಇದೆ ಕೆಮಿಸ್ಟ್ರಿದು. ಇದರೊಳಗೆ ನಾವು ಬಯೋಕೆಮಿಕಲ್ ರಿಯಾಕ್ಷನ್ ಬಗ್ಗೆ ಮತ್ತು ಬಯೋಕೆಮಿಕಲ್ ಪ್ರೊಸೆಸಸ್ ಬಗ್ಗೆ ನಾವು ಸ್ಟಡಿ ಮಾಡ್ತೀವಲ್ಲ ಅದಕ್ಕೆ ನಾವು ಅಂತೀವಿ ಬಯೋ ಕೆಮಿಸ್ಟ್ರಿ. ಸೊ ನಾವು ಬೇಸಿಕ್ ನೋಡ್ತೀವಿ ಲೀವ್ಸ್ ಆರ್ ಗ್ರೀನ್ ಇನ್ ಕಲರ್ ಬಿಕಾಸ್ ವೈ ದೇ ಆರ್ ಗ್ರೀನ್ ಬಿಕಾಸ್ ಪ್ರೆಸೆನ್ಸ್ ಆಫ್ ಕ್ಲೋರೋಫಿಲ್. ಸೊ ಕ್ಲೋರೋಫಿಲ್ ಕಂಟೈನಿಂಗ್ ವಿಚ್ ಎಲಿಮೆಂಟ್ ಮ್ಯಾಗ್ನೀಷಿಯಂ. ಸೊ ಕ್ಲೋರೋಫಿಲ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಕ್ಲೋರೋಫಿಲ್ ಫೋಟೋಸಿಂಥೆಸಿಸ್ ಫೋಟೋಸಿಂಥೆಸಿಸ್ ಮೀನ್ಸ್ ವಾಟ್ ಫುಡ್. ಸೊ ಪ್ಲಾಂಟ್ಸ್ ಅದು ಗಿಡದ ಎಲ್ಲ ಫುಡ್ ಏನಿದೆ ಅಲ್ಲ ಅದು ಲೈಟ್ ಬೆಳಕು ಬೇಕೇ ಬೇಕು ಬೆಳಕಿಗೆ ನಾವು ಅಂತೀವಿ ಫೋಟೋ ಸಿಂಥೆಸಿಸ್ ಅಂತ ತಯಾರು ಮಾಡ್ಕೊಳ್ಳೋದು ರೈಟ್. ಸೊ ಈಗ ಫೋಟೋ ಸಿಂಥೆಸಿಸ್ ಆಗ್ಬೇಕಂದ್ರೆ ಮ್ಯಾಗ್ನೀಷಿಯಂ ಬೇಕು. ಮ್ಯಾಗ್ನೀಷಿಯಂ ಇರ್ಲಿಕ್ಕಂದ್ರೆ ಲೀವ್ಸ್ ಏನಿತಿ ಗ್ರೀನ್ ಇರುವುದಿಲ್ಲ. ಸೊ ಅದರೊಳಗೆ ಮ್ಯಾಗ್ನೀಷಿಯಂ ನಮ್ ಬರ್ತೈತೆ. ಈಗ ಹಿಮೋಗ್ಲೋಬಿನ್ ಅಂದ್ರೆ ಐರನ್, ಐರನ್ ಬೇಕೇ ಬೇಕು. ಹಿಮೋಗ್ಲೋಬಿನ್ ಎಲ್ಲ ಬಯಾಲಜಿನಲ್ಲಿ ಓದ್ತೀವಿ, ಐರನ್ ಏನೈತಿ ಅದು ನಮ್ದು ರೈಟ್. ಸೊ ಈ ರೀತಿ ಬಹಳಷ್ಟು ಪ್ರೊಸೆಸಸ್ ಅದ. ಸೊ ಬಯೋಕೆಮಿಕಲ್ ಈಗ ಡಿ ಎನ್ ಎ ಆರ್ ಎನ್ ಎ ಅದ್ರಾಗೂ ಕೂಡ ಏನೈತಿ ನಮ್ ಕೆಮಿಸ್ಟ್ರಿನ ಬರ್ತೈತಿ ರೈಟ್. ಸೊ ಪ್ರೋಟೀನ್ಸ್ ಆರ್ ದಿ ಬಯೋಮಾಲಿಕ್ಯೂಲ್ಸ್, ಪ್ರೋಟೀನ್ಸ್ ಆರ್ ದಿ ಬಯೋಮಾಲಿಕ್ಯೂಲ್ಸ್. ಬಯೋ ಅಂದ್ರೆ ಪ್ರೋಟೀನ್ಸ್ ಏನೈತಿ ಅಮೈನೋ ಆಸಿಡ್ಸ್ ಇಂದ ಫಾರ್ಮೇಷನ್ ಆಗ್ತಾವ. ಅಮೈನೋ ಆಸಿಡ್ಸ್ ಆರ್ ದಿ ಬಿಲ್ಡಿಂಗ್ ಬ್ಲಾಕ್ಸ್ ಫಾರ್ ಪ್ರೋಟೀನ್ ರೈಟ್. ಅಮೈನೋ ಆಸಿಡ್ ದಿಂದ ಪ್ರೋಟೀನ್ ತಯಾರಾಗತ್ತ. ಸೊ ಅದೇ ಅಮೈನೋ ಆಸಿಡ್ ಅಂದ್ರೆ ಏನು, ಅಮೈನ್ ಮತ್ತು ಕಾರ್ಬಾಕ್ಸಿಲಿಕ್ ಆಸಿಡ್ ಅದು ನಮ್ ಕೆಮಿಸ್ಟ್ರಿ. ಆ ಕೆಮಿಸ್ಟ್ರಿದಿಂದ ಏನೈತಿ ನಾವು ಸ್ಟಡಿ ಮಾಡ್ತೀವಲ್ಲ ಅದಕ್ಕೆ ನಾವು ಅಂತೀವಿ ಬಯೋಕೆಮಿಸ್ಟ್ರಿ ರೈಟ್. ಸ್ಟಡಿ ಆಫ್ ಬಯೋಕೆಮಿಕಲ್ ರಿಯಾಕ್ಷನ್ ಅಂಡ್ ಬಯೋಕೆಮಿಕಲ್ ಪ್ರೊಸೆಸ್ ಈಸ್ ನೋನ್ ಆಸ್ ಬಯೋಕೆಮಿಸ್ಟ್ರಿ. ಬಯೋಕೆಮಿಸ್ಟ್ರಿ ಏಕ್ ಬ್ರಾಂಚ್ ಹೈ ಕೆಮಿಸ್ಟ್ರಿ ಕಿ ಇಸ್ಮೇ ಹಮ್ ಬಯೋಕೆಮಿಕಲ್ ರಿಯಾಕ್ಷನ್ ಕೆ ಬಾರೇ ಮೇ ಔರ್ ಬಯೋಕೆಮಿಕಲ್ ಪ್ರೊಸೆಸಸ್ ಕೆ ಬಾರೇ ಮೇ ಪಡ್ತೇ ಉಸಿ ಕೋ ಹಮ್ ಬೋಲ್ತೇ ಬಯೋಕೆಮಿಸ್ಟ್ರಿ. ಫಾರ್ ಎಕ್ಸಾಂಪಲ್ ಮೇ ಬೋಲಾ ತಾ ಪತ್ತೆ ಹರೇ ರಹತೆ ರೈಟ್, ಗ್ರೀನ್ ಕಲರ್ ಕೆ ರಹತೆ ಕ್ಯೂಂಕಿ ಉಸ್ಮೇ ಕ್ಲೋರೋಫಿಲ್ ರಹತಾ. ಕ್ಲೋರೋಫಿಲ್ ಕ್ಯಾ ಕರ್ತಾ ಬೋಲೇ ತೋ ಫೋಟೋಸಿಂಥೆಸಿಸ್. ಸೊ ಪತ್ತೋಂ ಕಿ ಜೋ ಫುಡ್ ಹೈ ಲೈಟ್, ಧೂಪ್ ಚಾಹಿಯೇ ಕಂಪಲ್ಸರಿ, ಧೂಪ್ ಉಸ್ಕಾ ಫುಡ್ ಹೈ. ಔರ್ ಕ್ಲೋರೋಫಿಲ್ ಮೇ ರಹತಾ ಕ್ಯಾ ಮ್ಯಾಗ್ನೀಷಿಯಂ, ಮ್ಯಾಗ್ನೀಷಿಯಂ ನಹೀ ರಹಾ ತೋ ಕೌನ್ ಸಾ ಭಿ ಪತ್ತೆ ಗ್ರೀನ್ ನಹೀ ರಹತೆ. ಉಸ್ಕೆ ಬಾರೇ ಮೇ ಬಂದೆ ಹಿಮೋಗ್ಲೋಬಿನ್ ಜೋ ಐರನ್ ರಹತಾ ಉಸ್ಮೇ, ಉಸಿ ತರಹ ಸೇ ಪ್ರೋಟೀನ್ಸ್ ಮೇ ಅಮೈನೋ ಆಸಿಡ್ಸ್ ರಹತೆ. ಯೇ ಸಬ್ ಭಿ ಕ್ಯಾ ಹೈ ಬಯೋ ಕೆಮಿಸ್ಟ್ರಿ ಮೇ ಆತೆ. ಓಕೆ, ಲಾಸ್ಟ್ ಬ್ರಾಂಚ್ ಇಸ್ ಅನಾಲಿಟಿಕಲ್ ಕೆಮಿಸ್ಟ್ರಿ. Analytical, analytical chemistry. Okay, analytical. It is also a branch of chemistry which deals with the study of analysis of compounds by using instruments. So now, analysis of compounds by using instruments. Now, instruments help in the one compound and identify maadthivi. Analyze and identify maadodu. Right? Adike na antivi analytical chemistry. Right? So, analytical chemistry le yavadu research maadthivi. Medicines bandu. Ivella enithala. Instruments help in the enithi na analyze maadhe. ಸೊ ನಾವೇನ್ ಆ ಕಂಪೌಂಡ್ ಯಾವ್ದಿದೆ, ಬೌಂಡ್ ಯಾವ್ದಿದೆ, ಎಲಿಮೆಂಟ್ಸ್ ಯಾವ್ದಿದೆ, ಎಂಗಲ್ ಹೆಂಗಿದೆ ಇವೆಲ್ಲ ಚೆಕ್ ಮಾಡ್ತೀವಲ್ಲ ಅದು ಬರುತ್ತಾ ಅನಾಲಿಟಿಕಲ್ ಕೆಮಿಸ್ಟ್ರಿನಲ್ಲಿ. ಅನಾಲಿಟಿಕಲ್ ಕೆಮಿಸ್ಟ್ರಿ ಎ ಬಿ ಕೆಮಿಸ್ಟ್ರಿ ಕಿ ಬ್ರಾಂಚ್ ಹೈ. ಇಸ್ಮೇ ಹಮ್ ಕಂಪೌಂಡ್ಸ್ ಕೋ ಅನಾಲಿಸಿಸ್ ಕರ್ತೇ ಬೈ ಯೂಸಿಂಗ್ ಇನ್ಸ್ಟ್ರೂಮೆಂಟ್ಸ್. ಇನ್ಸ್ಟ್ರೂಮೆಂಟ್ ಯೂಸ್ ಕರ್ಕೆ ಕಂಪೌಂಡ್ಸ್ ಕೋ ಅನಾಲಿಸ್ ಕರ್ತೇ. ಬಹುತ್ ಸೇ ಮೆಡಿಸಿನ್ಸ್ ಆಪ್ ದೇಖ್ ರಹೇ ಹೋ, ಪೂರೇ ಮಲ್ಕ್ಯೂಲ್ಸ್, ಬಹುತ್ ಸಾರೇ ಮಲ್ಕ್ಯೂಲ್ಸ್ ಹೈ. ಉಸ್ಮೇ ಕೌನ್ ಸೇ ಎಲಿಮೆಂಟ್ಸ್ ಹೈ, ಬೌಂಡ್ ಹೆಂಗ್ ಕೈಸಾ ಹೈ, ಬೌಂಡ್ ಲೆಂತ್ ಕೈಸಾ ಹೈ ರೈಟ್. ಉಸ್ಮೇ ಸ್ಟ್ರಕ್ಚರ್ ಕೈಸಾ ಹೈ, ಕಿಸ್ ಕೌನ್ ಸೇ ಬೌಂಡ್ ಫಾರ್ಮೇಷನ್ ಹೈ, ಉಸ್ಕೆ ಬಾರೇ ಮೇ ಪೂರಾ ಡಿಟೇಲ್ಸ್ ಜಬ್ ನಾ ಮಾಲೂಮ್ ಹೋತಾ ಜಬ್ ಹಮ್ ಇನ್ಸ್ಟ್ರೂಮೆಂಟ್ಸ್ ಫಾರ್ ಎಕ್ಸಾಂಪಲ್ ಸ್ಪೆಕ್ಟ್ರೋಸ್ಕೋಪಿ ರೈಟ್. ಸ್ಪೆಕ್ಟ್ರೋಸ್ಕೋಪಿ ಈಸ್ ಎ ಟೆಕ್ನಾಲಜಿ. ಸೊ ಸ್ಪೆಕ್ಟ್ರೋಸ್ಕೋಪಿನಲ್ಲಿ ಬಹಳಷ್ಟು ಏನೈತಿ ಇನ್ಸ್ಟ್ರೂಮೆಂಟ್ಸ್ ಅದಾವ, ಅದನ್ನು ಹೆಲ್ಪ್ ದಿಂದ ಏನೈತಿ ನಾವು ಕಂಪೌಂಡ್ ಅನ್ನು ಅನಲೈಸ್ ಮಾಡ್ತೀವಿ, ಅದಕ್ಕೆ ನಾವು ಅಂತೀವಿ ಅನಾಲಿಟಿಕಲ್ ಕೆಮಿಸ್ಟ್ರಿ ರೈಟ್. ಸೊ ಸ್ಟಾರ್ಟಿಂಗ್ ಅಂದರೆ ಕೆಮಿಸ್ಟ್ರಿ ಡೆಫಿನಿಷನ್, ಸ್ಟಡಿ ಆಫ್ ಸ್ಟ್ರಕ್ಚರ್ ಕಂಪೋಸಿಷನ್ ಆ್ಯಂಡ್ ಪ್ರಾಪರ್ಟೀಸ್ ಆಫ್ ಮ್ಯಾಟರ್. ಈಗ ಮತ್ತೊಂದು ಡೌಟ್ ಇರ್ತದೆ ನಿಮ್ಮ ಮೈಂಡಲ್ಲಿ, ಮ್ಯಾಟರ್ ಅಂದ್ರೆ ಏನು? ಟೈಪ್ಸ್ ನೋಡಿವ್ ನಾವು ಕೆಮಿಸ್ಟ್ರಿ ರೈಟ್. ಕೆಮಿಸ್ಟ್ರಿ ಡೆಫಿನೇಷನ್ ಆಯಿತು, ಟೈಪ್ಸ್ ನೋಡಿ ಆರ್ಗ್ಯಾನಿಕ್ ಸ್ಟಡಿ ಆಫ್ ಕಾರ್ಬನ್ ಕಂಟೈನಿಂಗ್ ಕಂಪೌಂಡ್, ಇನ್ಆರ್ಗ್ಯಾನಿಕ್ ಸ್ಟಡಿ ಆಫ್ ಅದರ್ ದೆನ್ ಕಾರ್ಬನ್ ಕಂಪೌಂಡ್ಸ್, ಫಿಸಿಕಲ್ ಲಾಸ್ ಆ್ಯಂಡ್ ಥಿಯರಮ್ಸ್. ಬಯೋಕೆಮಿಸ್ಟ್ರಿ ಬಯೋ ಸ್ಟಡಿ ಆಫ್ ಬಯೋ ಕೆಮಿಕಲ್ ರಿಯಾಕ್ಷನ್. ಅನಾಲಿಟಿಕಲ್ ಕೆಮಿಸ್ಟ್ರಿ ಅನಾಲಿಸಿಸ್ ಆಫ್ ಕಂಪೌಂಡ್ ಬೈ ಯೂಸಿಂಗ್ ಇನ್ಸ್ಟ್ರೂಮೆಂಟ್ಸ್. ದೀಸ್ ಆರ್ ದಿ ಟೈಪ್ಸ್ ಆಫ್ ಕೆಮಿಸ್ಟ್ರಿ.